ಹಲೋ ಫ್ರೆಂಡ್ಸ್, ರಿಪೇರ್ ಮೈ ಅಪ್ಲಯನ್ಸಸ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು ನಿಮ್ಮ ಮುಂದೆ ಒನಿಡಾ ಅಲ್ಟ್ರಾ ಟಾಪ್ ಲೋಡ್ ವಾಷಿಂಗ್ ಮಿಷಿನ್ನ ತಂದಿದ್ದೀವಿ. ಇದರಲ್ಲಿ ಏನು ಸಮಸ್ಯೆ ಇದೆ ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾವು ಆನ್ ಮಾಡ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಇದರಲ್ಲಿ F1 ಎರರ್ ಅಂತ ಇದೆ. ಬೇರೆ ಬೇರೆ ಮಾಡೆಲ್ ವಾಷಿಂಗ್ ಮಿಷಿನ್ ಬೇರೆ ಬೇರೆ ಕೋಡ್ಗಳು ಬರುತ್ತೆ. ಆ ಕೋಡಿನ ಪ್ರಕಾರ ನಾವು ಪ್ರಾಬ್ಲಮ್ನ ಸಾಲ್ವ್ ಮಾಡಬೇಕಾಗುತ್ತೆ. ಇದು ನೋಡಿ ಫ್ರೆಂಡ್ಸ್, ಆನ್ ಮಾಡೋಷ್ಟೇ ಸ್ಟಾರ್ಟಿಂಗಲ್ಲಿ F1 ಎರರ್ ಬರ್ತಾ ಇದೆ. ಹೆಚ್ಚಾಗಿ ಈ F1 ನಿಮಗೆ ವಾಟರ್ ಸೆನ್ಸರ್ ಇಂಡಿಕೇಟರ್ ಹೋದ್ರೇ ಬರೋದು. ನೋಡಿ ಫ್ರೆಂಡ್ಸ್, ಇದನ್ನು ಈಗ ಪ್ಯಾನಲ್ ಹೆಂಗೆ ಬಿಚ್ಚಿ ಅಂತ ನೋಡೋಣ. ಅದಕ್ಕೆ ಸ್ಕ್ರೂ ಬರೋದಿಲ್ಲ. ಒಂದು ಕಡೆ ಎರಡು ಲಾಕ್ ಇರುತ್ತೆ, ಅದನ್ನು ನಾವು ಸ್ಕ್ರೂ ಡ್ರೈವರ್ ಎತ್ತಿದ್ರೆ ಆ ಪ್ಯಾನಲ್ ಬೋರ್ಡ್ ನಮ್ಮ ಕೈಗೆ ಬರ್ತದೆ. ಫ್ರೆಂಡ್ಸ್, ಈ ಥರ ವಿಡಿಯೋ ಮಾಡಬೇಕಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿ. ಇನ್ನೇನು ಕನ್ನಡ ವಿಡಿಯೋಗಳು ನಿಮಗೆ ತುಂಬ ವಿಡಿಯೋಗಳನ್ನ ಹೋಮ್ ಅಪ್ಲಯನ್ಸದು ನಾವು ಮಾಡ್ತೀವಿ. ನೋಡಿ ಫ್ರೆಂಡ್ಸ್, ಇವಾಗ ಇದರ ಪ್ಯಾನಲ್ ಹಿಂದ್ಗಡೆ ಸ್ಕ್ರೂಗಳಿದೆ. ಇದನ್ನು ಬಿಚ್ಚಿದರೆ ಪ್ಯಾನಲ್ ಬೋರ್ಡ್ ನಿಮಗೆ ಕೈಗೆ ಬರ್ತದೆ. ನೋಡಿ ಫ್ರೆಂಡ್ಸ್, ಇದದ್ದು ಫುಲ್ ಕಂಟ್ರೋಲರ್ ಬೋರ್ಡ್. ನೋಡಿ ಫ್ರೆಂಡ್ಸ್, ಬ್ಯಾಕ್ ಸೈಡಲ್ಲಿ ನಿಮಗೆ ಪ್ಯಾನಲ್ ಬಿಚ್ಚಿದರೆ ಇದು ವಾಟರ್ ಸೆನ್ಸರ್ ಕಂಟ್ರೋಲರ್. ನೋಡಿ ಫ್ರೆಂಡ್ಸ್, ನಾವು ಬೋರ್ಡಿಗೆ ಫಸ್ಟ್ ಸಪ್ಲೈ AC 220 ವೋಲ್ಟ್ ಬರ್ತದೆ ಅನ್ನೋ ಚೆಕ್ ಮಾಡೋಣ. ಬೋರ್ಡಿನ ನೋಡಿ ಬರ್ತಾಯಿದೆ ಸರ್. ಈಗ ನಾವು ಆ ಬೋರ್ಡ್ನ ನಮ್ಮ ಸರ್ವಿಸ್ ಸ್ಟೇಷನ್ಗೆ ತೊಗೊಂಬಂದಿದ್ದೀವಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಎಲ್ಲ ನಾವು ವೈರ್ ಕನೆಕ್ಟ್ ಮಾಡ್ಕೊಂಡಿದ್ದೀವಿ. ವಾಟರ್ ಸೆನ್ಸರ್ನು ಕನೆಕ್ಟ್ ಮಾಡ್ಕೊಂಡಿದ್ದೀವಿ. ಈಗ ನಾವು ಇಲ್ಲಿ ಆನ್ ಮಾಡಿ ನೋಡೋಣ. ನೋಡಿ ಫ್ರೆಂಡ್ಸ್, ಆನ್ ಮಾಡಿದ್ದೀವಿ. ನೋಡಿ ಫ್ರೆಂಡ್ಸ್, ಆನ್ ಮಾಡಿದ F1 ಎರರ್ ಬರ್ತಾ ಇದೆ. F1 ಎರರ್ ನೋಡಿ ಫ್ರೆಂಡ್ಸ್, ಇದು ಸೆನ್ಸರು. ಫ್ರೆಂಡ್ಸ್, ಈ ಸೆನ್ಸರ್ನಿಂದ ನಮ್ಮ ವಾಷಿಂಗ್ ಮಿಷಿನಲ್ಲಿ ನೀರು ಎಷ್ಟು ಲೆವೆಲ್ ನಾವು ಸೆಟ್ ಮಾಡಿರ್ತೀವಿ ಅದನ್ನು ಸೆನ್ಸ್ ಮಾಡಿ ಅದು ನಮ್ಮ ಮೋಟ್ರನ್ನು ಸ್ಟಾರ್ಟ್ ಮಾಡುತ್ತೆ. ನೋಡಿ ಫ್ರೆಂಡ್ಸ್, ಈಗ ನಾವು ಹೊಸ ಸೆನ್ಸರ್ ಹಾಕಿದ್ದೀವಿ. ಆನ್ ಮಾಡ್ತೀವಿ. ನೋಡಿ ಫ್ರೆಂಡ್ಸ್, ಮೋಟ್ರ್ ಬದಲಿಗೆ ನಾವು ಈ 4 ಬಲ್ಬ್ಗಳನ್ನು ಹಾಕಿದ್ದೀವಿ. ಅದು ಏನು ಮೋಡಲ್ಲಿ ಕೆಲಸ ಮಾಡಿದಾಗ ಈ ಬಲ್ಬ್ ನಮಗೆ ಕೆಲಸ ಮಾಡಿ ತೋರಿಸ್ತದೆ. ನೋಡಿ ಫ್ರೆಂಡ್ಸ್, ಈಗ ನಿಮಗೆ ಲೈಟ್ ಆಫ್ ಮಾಡಿ ತೋರಿಸ್ತೀವಿ. ಕ್ಲೀನಾಗಿ ಕಾಣ್ತಾಯಿದೆ ಡಿಸ್ಪ್ಲೇ. ನೋಡಿ ಫ್ರೆಂಡ್ಸ್, ಓಡ್ತಾ ಇದೆ. ನೋಡಿ ಫ್ರೆಂಡ್ಸ್, ಬಲ್ಬ್ಗಳು ವರ್ಕ್ ಆಗ್ತಾ ಇದೆ. ಮೋಟ್ರ್ ಲೆಫ್ಟ್ ರೈಟ್ ಓಡ್ತಾ ಇದೆ. ನೋಡಿ ಫ್ರೆಂಡ್ಸ್, ನಾವು ಹಳೆ ಸೆನ್ಸರ್ ಹೋಗಿದ್ದೆ, ಹೊಸ ಸೆನ್ಸರ್ ಹಾಕಿದ್ವಿ. ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಗಿದೆ. ಫ್ರೆಂಡ್ಸ್, ಇದೇ ಥರ ನಾವು ತುಂಬ ವಿಡಿಯೋ AC, ಫ್ರಿಜ್, ವಾಷಿಂಗ್ ಮಿಷಿನ್, LCD TV, ಮೊಬೈಲ್ ಎಲ್ಲ ಥರದ ಸರ್ವಿಸ್ ನಿಮಗೆ ಕನ್ನಡದ ವಿಡಿಯೋಗಳನ್ನ ಪ್ರಾಬ್ಲಮ್ಗಳನ್ನ ನಮ್ಮ ಸರ್ವಿಸ್ ಸ್ಟೇಷನ್ ಏನು ಪ್ರಾಬ್ಲಮ್ ಬರ್ತದೆ ಅದನ್ನು ವಿಡಿಯೋ ಮಾಡಿ ನಿಮಗೆ ಹಾಕ್ತಾ ಇರ್ತೀವಿ. ಪ್ಲೀಸ್ ಫ್ರೆಂಡ್ಸ್, ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ ಫ್ರೆಂಡ್ಸ್. ಧನ್ಯವಾದಗಳು.